ಜೀವನದಲ್ಲಿ ಸೋಲು ಗೆಲುವು ಮಾತ್ರ ಮುಖ್ಯವಲ್ಲ ಪ್ರಯತ್ನ ಬಹುಮುಖ್ಯ ಹೀಗಂತ ಅಂದುಕೊಂಡು ಈ ಒಂದು ಮಾತಿನಲ್ಲಿ ನಂಬಿಕೆ ಇಟ್ಟುಕೊಂಡು ಚಿತ್ರರಂಗದಲ್ಲಿ ಅನೇಕರು ತಮ್ಮ ಅದೃಷ್ಟ ಪರೀಕ್ಷೆಯನ್ನ ಮಾಡ್ತಾನೆ ಇರ್ತಾರೆ ಇಂತಹದ್ದೇ ವಿಚಾರದಲ್ಲಿ ಹೊಸ ಹೊಸ ಪ್ರಯತ್ನವನ್ನ ಕೂಡ ಮಾಡ್ತಾನೆ ಇರ್ತಾರೆ ಇದಕ್ಕೆ ಇನ್ನೊಂದು ಉದಾಹರಣೆ ಇಲ್ಲಿದೆ ಆಟಯ್ಯ ವರ್ಸಸ್ ಹಂದಿ ಕಾಯೋಳು ಚಿತ್ರದ ಮೂಲಕ ಚಿತ್ರರಂಗದಲ್ಲಿ ಗುರುತಿಸಿಕೊಂಡಿರುವವರು ಲೋಕೇಂದ್ರ ಸೂರ್ಯ ಬೆಂಗಳೂರು ಅಂತಾರಾಷ್ಟೀಯ ಚಲನಚಿತ್ರೋತ್ಸವ ಸೇರಿ ಅನೇಕ ಸಿನಿಮಾಗಳಲ್ಲಿ ಪ್ರದರ್ಶನ ಕಂಡಿದ್ದ ಆಟಯ್ಯ ವರ್ಸಸ್ ಹಂದ ನಂದಿ ಲೋಕೇಂದ್ರ ಸೂರ್ಯ ಅವರಲ್ಲಿನ ಧೈರ್ಯ ಹಾಗೂ ವಿಶ್ವಾಸವನ್ನ ಹೆಚ್ಚಿಸಿದ್ದು ಸುಳ್ಳಲ್ಲ ಇದಕ್ಕೆ ಕೈಗನ್ನಡಿ ಎಂಬಂತೆ ಲೋಕೇಂದ್ರ ಸೂರ್ಯ ಕನ್ನಡ ಚಿತ್ರರಂಗಕ್ಕೆ ಮತ್ತೊಂದು ಕಥೆಯ ಜೊತೆ ಮರಳಿದ್ದಾರೆ ಕೇವಲ ಒಂದು ಮನೆ ಎರಡು ಪಾತ್ರಗಳನ್ನಿಟ್ಟುಕೊಂಡು ಅಥಿ ಐ ಲವ್ ಯು ಚಿತ್ರವನ್ನ ನಿರ್ದೇಶಿಸಿದ್ದಾರೆ ನಾಯಕನಾಗಿ ತಾವೇ ಅಭಿನಯಿಸಿದ್ದಾರೆ ಇತ್ತೀಚೆಗೆ ಇದೇ ಅಥಿ ಚಿತ್ರದ ಟ್ರೇಲರ್ ಬಿಡುಗಡೆ ಸಮಾರಂಭ ನೆರವೇರಿತು ನಿರ್ದೇಶಕಂ ನಾಯಕ ಲೋಕೇಂದ್ರ ಸೂರ್ಯಗೆ ಇಲ್ಲಿ ಶ್ರಾವ್ಯ ರಾವ್ ಯಾನೆ ಸಾತ್ವಿಕ ನಾಯಕಿ ಇನ್ನು ಕಥೆಯ ವಿಚಾರಕ್ಕೆ ಬಂದ್ರೆ ಅಥಿಯ ಕಥೆ ಸುತ್ತುವುದು ಇಪ್ಪತ್ನಾಲ್ಕು ಗಂಟೆಗಳ ಸುತ್ತ ಮಾತ್ರ ಈ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಅನ್ಯೋನ್ಯವಾಗಿದ್ದ ಸತಿ ಹಾಗೂ ಪತಿಯ ನಡುವಿನ ಸರಸ ವಿರಸದ ಜೊತೆ ಅನಿರೀಕ್ಷಿತ ತಿರುವೊಂದನ ಸೇರಿಸಿ ಲೋಕೇಂದ್ರ ಸೂರ್ಯ ಸಿನಿಮಾವನ್ನ ಕಟ್ಟಿಕೊಡುವ ಪ್ರಯತ್ನ ಮಾಡಿದ್ದಾರೆ ಕಥೆಯನ್ನ ಬರೆದು ಚಿತ್ರವನ್ನ ನಿರ್ದೇಶಿಸಿ ನಟಿಸುವುದಲ್ಲದೆ ತಾವೇ ಖುದ್ದು ಚಿತ್ರದ ಸಂಕಲನವನ್ನು ಮಾಡಿದ್ದಾರೆ ಕ್ಯಾಮರಾದ ಜವಾಬ್ದಾರಿಯನ್ನು ನಿರ್ವಹಿಸಿದ್ದಾರೆ ಇನ್ನು ಇಲ್ಲಿ ಅಥಿ ಹಾಗೂ ವಸಂತ್ ಎರೇ ಪಾತ್ರಗಳಲ್ಲಿದ್ದರೂ ಬೇರೆ ಪಾತ್ರಗಳ ಧ್ವನಿ ನಿಮಗೆ ಕೇಳಿಸುತ್ತೆ ಉಳಿದಂತೆ ಸತಿಪತಿಯರ ಸಂಬಂಧದ ಕುರಿತಾದ ಕಥಾಹಂದರ ಹೊಂದಿರುವ ಈ ಚಿತ್ರವನ್ನು ಆದಷ್ಟು ಬೇಗ ತೆರೆಗೆ ತರುವ ಆಲೋಚನೆಯಲ್ಲಿರುವ ನಿರ್ಮಾಪಕ ರೆಡ್ ಅಂಡ್ ವೈಟ್ ಸೆವೆನ್ ರಾಜ್ ಚಿತ್ರ ತೆರೆಗೆ ಬಂದ ನಂತರ ಗಂಡ ಟಿಕೆಟ್ ತೆಗೆದುಕೊಂಡರೆ ಹೆಂಡತಿಗೆ ಟಿಕೆಟ್ ಉಚಿತ ಎಂಬ ಯೋಚನೆಯನ್ನ ಘೋಷಿಸಲು ನಿರ್ಧಾರ ಮಾಡಿದ್ದಾರೆ ಅನಂತಾರ್ಯನ್ ಚಿತ್ರಕ್ಕೆ ಸಂಗೀತ ನೀಡಿದ್ದಾರೆ ಋತುಚಿತ್ರ ಚಿತ್ರದ ಕಾಸ್ಟ್ಯೂಮ್ ಡಿಸೈನರ್ ಇನ್ನು ಟ್ರೇಲರ್ ಬಿಡುಗಡೆ ಸಮಾರಂಭದಲ್ಲಿ ಚಿತ್ರತಂಡದ ಜೊತೆ ಕಲಾ ನಿರ್ದೇಶಕ ಕ್ರಿಯೇಟಿವ್ ವಿಜಯ್ ವಿತರಕ ಜಯದೇವ್ ಹಾಗೂ ಪಿಆರ್ಒ ಸುಧೀಂದ್ರ ವೆಂಕಟೇಶ್ ಚಿತ್ರದ ಕುರಿತು ತಮ್ಮ ಅನಿಸಿಕೆ ಹಾಗೂ ಅಭಿಪ್ರಾಯಗಳನ್ನು ಹಂಚಿಕೊಂಡಿದ್ದು ಕಾರ್ಯಕ್ರಮದ ವಿಶೇಷತೆಗಳಲ್ಲಿ ಒಂದು ಸದ್ಯಕ್ಕೆ ಅತಿ ಚಿತ್ರದ ಟ್ರೇಲರ್ ಬಿಡುಗಡೆಯಾಗಿದ್ದು ಚಿತ್ರ ಇದೇ ವರ್ಷ ಅಂತ್ಯಕ್ಕೆ ತೆರೆ ಬರುವ ನಿರೀಕ್ಷೆ ಇದೆ ಇದಾಗಿತ್ತು ಈ ಹೊತ್ತಿನ ಸಿನಿಲೋಕದ ಸುದ್ದಿ ಮತ್ತಷ್ಟು ವಿಶೇಷ ಸುದ್ದಿಗಳೊಂದಿಗೆ ನಾನು ನಿಮ್ಮ ಮುಂದೆ ಬರ್ತೀನಿ ಅಲ್ಲಿವರೆಗೂ ನೋಡ್ತಾ ಇರಿ ಕರ್ನಾಟಕ ಟಿವಿ ಇದು ಕನ್ನಡಿಗರ ಧ್ವನಿ